ಮಣ್ಣು ಮನುಷ್ಯ ಹುಟ್ಟಿನಿಂದ ಸಾಯೋ ತನಕ ತುತ್ತುಕೊಡೋ ತೊಟ್ಟಿಲು. ಹೆತ್ತ ತಾಯಿ ಸಾಯಬಹುದು, ಆದರೆ ಭೂತಾಯಿಗೆ ಎಂದೂ ಸಾವಿಲ್ಲ. ಒಂದು ವೇಳೆ ನಾವು ತಾಯಿ ಋಣನ ತೀರಿಸಬಹುದೇನೋ, ಆದರೆ ಈ ಮಣ್ಣಿನ ಋಣನ ತೀರ್ಸಕ್ಕಾಗಲ್ಲ. ನಮಸ್ಕಾರ ಕಲ್ಲಪ್ಪ, ದೂರ್ ಬಂದಲ್ಲ ಇಲ್ಲ ಮಂದಿನ್ರಿ. ಮತ್ತೇನ್ ಬಾ ಕಲ್ಲಪ್ಪ, ನಮ್ಮ ಮನೆ ಕಡೆ ಪ್ರಯಾಣ. ನಿಮ್ ಮನೆ ಕಡೆ ಹೊಲ್ದ ಮತ್ತಾರ ಕಡೆ ಬರ್ಬೇಕ್ರಿ. ಹಾ, ಒಂದ್ ವಿಷಯ ಏನ್ ಹೇಳಪ್ಪ ಕಲ್ಲಪ್ಪ. ಏನ್ ಪಕ್ಕ, ಒಂದ್ ಚೀಲ್ ಜ್ವಾಯ್ ಬೇಕಾಗಿದ್ದು, ಅದಕ್ ನಿಮ್ ಮನೆ ಕಡೆ ಒಂದಿನ ಅದಾನ. ಏ ಇರ್ಬಕ್ಪ, ಜ್ವಾಯ್ ಒಳಗ ಅದಾವ. ನೀವು ಗೋಧಿ ಇದು ನೋಡ್ ಕೊಡ್ತಾನೆ ತಡಿ, ಒಂದ್ ಚೀಲ ನೋಡ್ ಬರೋ ಕಾಕ. ಏನಪ್ಪ ನಮ್ ಮನೆ ಕಡೆ ಕಲ್ಲಪ್ಪನ ಬಂದನು. ಕಲ್ಲಪ್ಪನ ಕಲಪನ ನಮ್ ಮನಿ ಕಡೆ ಏನು ಪ್ರಯಾಣ? ನಿಮ್ ಅಪ್ಪನ ಕಡೆ ಐತಲ್ಲ, ಒಂದ್ ಚೀಲ ಜ್ವಾಳ ಬೇಕಾಯ್ತು, ಅದಕ್ಕೆ ಕೇಳಕ್ ಬಂದಿನಿ. ಕಲಪನ ಒಂದ್ ಮಾತು ಕೇಳ್ತಾನ, ತಪ್ಪು ತಿಳ್ಕೊಬೇಡ. ನಮ್ ಹೊಲದ ಮ್ಯಾಗ ಒಂದ್ 5 ಲಕ್ಷ ರೂಪಾಯಿ ಸಾಲಾರ ಕೊಡ್ತೀನ. ಏ ನಿಮ್ ಹೊಲ ಐತಲ್ವಾ, ಹೊಲ ಮಾಡಿ ಕಾದ್ ಎಣ್ಣೆ ಮಾಡ್ಸ ಸಾಕಡ್ ರೊಕ್ಕ ಹೋದೈತಿ, ಎದಕ್ ಸಾಲ ಮಾಡ್ತಿ? ಹೊಲ ಐತ ನಿಂದ, ಸಾಲ ಯಾಕ ಮಾಡ್ತಿ? ಹೊಲ ಮಾಡಿ ಕಾದ ಎಣ್ಣೆ ಮಾಡಸ ಲಕ್ಷಾಂಗತ್ತೆ ರೊಕ್ಕ ಬರ್ತಾವ, ಸಾಲ ಯಾಕ ಮಾಡ್ತಿ? ಹಂಗ ಮಾಡ್ರಿ ನಡಿತೈತಿ ಕಲಪನ. ನಾನು ಇದ ಉದ್ಯೋಗ ಮಾಡ್ತಾನಪ್ಪ, ಹೊಲ ಆಯ್ತಾರ್ದಲ್ಲ ಪ್ಲಾಟ್ ಮಾಡಿಸ್ಕಾರ ಲಕ್ಷಾಂತರ ರೂಪಾಯಿ ಲಾಭ ಮಾಡಿಸ್ತಾನೆ. ಸುಮ್ಮ ಎಷ್ಟು ಮಾಡು ಮುಂದಿಂದೆಲ್ಲ ನಾನು ಒಪ್ಕೋತಾನೆ. ಆಯ್ತು ಗೋಣ, ಎಷ್ಟೋ ಮೂರು ನೋಡಪ್ಪ ಸಚಿನ, ನಿಮ್ ಅಪ್ಪ ನಿಮ್ಮ ಮಾತಾಡು. ಮಾತಾಡ್ಕಾರ ಆಯ್ತಲ್ಲ, ಏನಿದ್ದಿದ್ದಲ್ಲ ನಂಗೆ ಫೋನ್ ಹಚ್ಚಾಳ, ನಾನು ನೋಡ್ಕೋತಾನೆ. ಆಯ್ತಪ್ಪ ಸಚಿನ, ನಮಗೂ ಟೈಮ್ ಐತಿ, ಅದ್ರ ಜ್ವಾಳ ವ್ಯವಸ್ಥೆ ಮಾಡು, ನಾವು ನಡಿತೇವನು. ಆಯ್ತು ಕಲ್ಲಪ್ಪ, ನಾ ಜ್ವಾಳ ವ್ಯವಸ್ಥೆ ಮಾಡಿಡ್ತಾನ, ನೀವು ಫೋನ್ ಹಚ್ಚಿ ಹೇಳ್ತಂತ. ಆಯ್ತು ಅಪ್ಪ. ಅಪ್ಪ ಏನ್ ಬಾ ಮಗನ, ಏನ್ ಇವಾಗ ಒಟ್ಟು ಮಾತಾಡ್ಬೇಕಿತ್ತಪ್ಪ. ಏನ್ ಮಾತಾಡೋದಪ್ಪ, ಬಾ ಇಲ್ಪ ಕುಂಡ್ರು. ಹೇಳಪ್ಪ ಏನ್ ನಿಂದು? ಯಪ್ಪ ಊರಾಗ ಎಲ್ಲಾರು ಹೊಲ ಮಾರಿ ಮಾರಿ ಹೊಸ ಹೊಸ ಬಿಲ್ಡಿಂಗ್ ಮನಿ ಕಟ್ಸಾತಾರ, ನಾವ್ ಇನ್ನ ಈ ಹಾಳ ಮನ್ಯಾಗ ಸಾಯ್ದಾಗೈತಲ್ಲ. ಹಾಳ ಮನಿ? ನಮ್ ಮುತ್ತಾದ್ರ ಕಾಲದಾಗಿಂದ ಇದ ಮನ್ಯಾಗ ಬದುಕಾತೇವನ. ನೀ ಈ ಹುಟ್ಟಿ ಹಾಳ ಮನೆ ಅಂತ ಹೆಸರು ಇಡ್ತೀಯ ಅದಕ್ಕೆ ಮಗನ. ಅರಮನೆ ಅದ, ಅರಮನೆ ಅದ, ಅರಮನೆ ಯಾರ ಇರ್ಲಾತು, ಬಡಮನೆ ಯಾರ ಇರ್ಲಾತ. ನಾವು ಹೊಲ ಮಾರುನು ದೊಡ್ಡ ಬಂಗ್ಲೆ ಕಟ್ಟಿಸ್ಕೊಂಡ್ ಆರಾಮ್ರು. ಭೂಮಿ ತಾಯಿ ಅಂದ್ರೆ ಏನ್ ತಿಳ್ಕೊಂಡಿನಿ, ಹೆಚ್ಚ ತಾಸ ಆಯ್ತಾ ಇನ್ನ ಭೂಮಿ ತಾಸ ಆಯ್ದಿಲ್ಲ. ಅಕಸ್ಮಾತ್ ನಾ ಸತ್ರು ನಿನಗ ಅನ್ನ ಆಗ್ತದ ಭೂಮಿ ತಾಯಿ, ಇದನ್ನ ನೆನಪಿಟ್ಕೋ. ಅಪ್ಪ ನಾ ನಿಂಗ ಅಟ್ಟು ಮಾರ ಅನ್ನತಿಲ್ಲ, ಎಣ್ಣೆ ಮಾಡುನ ಎಟ್ ನಮ್ಗೆ ಎಟ್ ಬೇಕಲ್ಲ ಅಟ್ ಇಟ್ಕೊಂಡ್ ಉಳ್ಕಿದ್ದೆಲ್ಲ ಮಾರ್ಯ ಮನಿ ಹಾಕುಸ್ಕೋಣ. ಭೂಮಿ ಮಾರೋದ್ ಬ್ಯಾಡು, ಭೂಮಿ ಮಾರಿ ಏನ್ ತಿನ್ನುದು, ಭೂಮಿ ಮಾರಿದ್ರ ಹೆಚ್ ತಾಯಿ ಮಾರ್ದಂಗ. ಅಣ್ಣ ಮಣ್ಣಂತೆ ಸಾಯಿ ಬೇಡ, ನೀ ಮಣ್ಣಾಗ ಹೋಗ್ಕಿನಿ, ನಮ್ನು ಮಣ್ಣಾಗ ಹೋಗಿ ಅವನ, ನಾವ್ ಒಂದಿಟ್ಟು ಆರಾಮಾಗಿರ್ತೇವ ನೆರಾಗ. ಹೊಲ ಮಾರಿ ಬಿಲ್ಡಿಂಗ್ ಹಾಕಿಸ್ಕೊಂಡ್ರ ಏನ್ ತಿಂತಾರ, ಏನ್ ಬೆಳಿತಾರ, ಭೂಮಿ ಎಲ್ಲ ಸಿಮೆಂಟ್ ಮಾಡ್ರ. ಹಿಂಗಾದ್ರ ಮುಂದಿನ ಪೀಳಿಗೆಗಳ ಹೆಂಗ್ ಬದುಕ್ತಾರ, ಜ್ವಾಳ ಹೆಂಗ್ ಬೆಳಿತಾರ, ಗೋಧಿ ಹೆಂಗ್ ಬೆಳಿತಾರ, ಎಲ್ಲ ಭೂಮಿ ತಾಯಿನೆಲ್ಲ ಸಿಮೆಂಟ್ ಮಾಡ್ರ. ಶಗನ ತಿನ್ನೋದಕತ್ತೆ ಅವ್ರ, ಶಗನ ತಿನ್ನೋದಕತ್ತೆ. ನಿಮ್ಮಪ್ಪ ರೈತ ಆಗಿ ಅಂತ ನೀ ರೈತ ಆಗಿ, ನೀ ರೈತ ನೀ ರೈತ ಆಗಿ ಅಂತ ನಾ ರೈತ ಆಗುದಿಲ್ಲ, ನಾ ಫುಲ್ ಆರಾಮ ಇರೋ, ನಂಗ್ ರೈತಕಿ ಹತ್ತಿ ಮಾಡಕ್ ಆಗುದಿಲ್ಲ. ನೋಡಪ್ಪ ನಿನ್ನ ತಲೆಗೆ ಏನಾಯ್ತೋ ನನಗ್ ಗೊತ್ತಿಲ್ಲ, ನಾ ಇರುಮಟ ಈ ಭೂಮಿ ಒಟ್ಟ ಮಾಡಿಸ್ಕೊಡಲ್ಲ. ಯಪ್ಪ ಸರ ನನ್ ಮಾತು ಕೇಳಿದೆ ಅಂದ್ರ ಚಲೋ ಆಕತ್ಯ, ಇಲ್ಲ ಅಂದ್ರ ಬ್ಯಾರೆ. ಹಿಂಗ್ಯಾಕ ಚಿಂತೆ ಮಾಡಕತ್ತೈತಿ ನನ್ ಗಂಡ, ಹಿಂಗ ಕುಂತಾನೆ ಕೇಳ್ಯಾರ ಕೇಳು ತಡಿಯಟ್ ರೀ. ರೀ ಏನ್ರಿ ಗದಾ ಬಡ್ದಾರ ಹಿಂಗ್ಯಾಕ ಕುಂತೀರಿ?
ಆಕಾಶನ ತಲೆ ಮ್ಯಾಲ ಬಿದ್ದಂಗ ಏನ್ ಚಿಂತೆ ಮಾಡಕತ್ತೀರಿ? ಅಲ್ಲ ಕಮಲಿಯ, ತಾತ ನಮ್ ತಾತ ಮುತ್ತಾತ ಇದ್ದಾಗಿಂದ ಐತ್ ಜಮೀನ್ ಐತ್ ನಮ್ದು, ಅಲ್ಲಿಂದ ಉಳ್ಕೊಂತ ಬಂದೇವಿ. ಈಗ ನನ್ ಮಗ ಮಾರಾಕ್ ನಿಂತಾನ, ಏನ್ ಹೇಳುದಿದಕ್ಕ? ಯಾಕ್ ಚಿಂತೆ ಮಾಡ್ತೀರಿ? ಅವನ್ ತಲೆಯಾಗ ಏನೈತ್? ಅವ್ನ್ ವಯಸ್ಸಕ್ ಬಂದಾನು. ನಾನು ಒಂದ್ ಜೋಡಿ ಮಾತಾಡ್ ನೋಡ್ತಾನ ತೋರಿ, ನೀವೇನ್ ಚಿಂತೆ ಮಾಡಕ್ ಹೋಗ್ಬೇಡ್ರಿ. ಆತು ಏನ್ ಮಾಡ್ತೀರೋ, ನನ್ ಮಾತು ಕೇಳ, ನಿನ್ ಮಾತಾಡ ಕೇಳ್ತಾನವ, ನೀನೇ ಹೇಳುವಂಗ. ಆ ತೋರಿ, ನಾ ಹೇಳ್ತಾನ ತೋರಿ. ನಾನೊಂದಿ ಪ್ಯಾಕಿಂಗ್ ತಗೋಬರ್ತೇನೆ. ಬಾರೋ ಸೌಕಾರ. ಏನು ಕಿಶಾಂಗ್ ಹಾಕ ನೀ ರೊಕ್ಕಿಲ್ಲ ಸೌಕಾರ ಅಂತ ಎಸ್ಐ ಮಾಡ್ತಿರಲ್ಲ. ರೊಕ್ಕಿಲ್ಲ ಅಂದ್ರೆ ಏನಪ್ಪ? ಹೊಲ ಐತ್ ನಿಂದ ಹೊಲ, ದೊಡ್ಡ ರೈತನಿ. ಹೊಲ ಐತ ಅಂದ್ರೆ ಏನಪ್ಪ? ನಮ್ಮಪ್ಪ ನನ್ ಹೊಲನ ಕೊಡ್ಲಲ್ಲ. ನಮ್ಮಪ್ಪ ನನಗ ಹೊಲ ಕೊಡ್ಲಿಲ್ಲ, ನಾ ತಲಿ ಓಡಿಸಿನ ತಲಿ. ಹೆಂಗದ ನೋಡ್ನ? ಹಂಗಾರ ಏನ್ ಮಾಡಂತೀನಿ? ನಂಗ ನಾ ಹೇಳ್ದಂಗ ಕೇಳ್ತಿ? ಹ ಬಾಯ್ ನಂಗ. ನಂಗ ಆಸ್ತಿ ಸಿಗ್ಬೇಕಂದ್ರ ನಿಮ್ಮಪ್ಪ ಮುಗಿಸ್ಬಿಡ. ಏನ್ಲಿ ನೀ ಒಳಗ ಉಸು ಕೆಲ್ಸ ಮಾಡತ್ತೀಯಲ್ಲ? ನಿಮ್ದು ಹೊಲ ಐತೆ, ನಿಮ್ಮಪ್ಪಂದು ಸಾಲ ಐತೆ. ನಿಮ್ಮಪ್ಪ ಸಾಲ ಮಾಡಿ ಎಣ್ಣಿ ಕೊಡ್ದಾನಂತ ಸುಗ್ಗಿ ಮಾಡನ್ ತೋಲೆ. ನನ್ ಮಾತು ಕೇಳಿ ಸೌಕಾರಕ್ಕಿನಿ ಸೌಕಾರ. ಬಾ ಯೋಚನೆ ಮಾಡಕೋಬೇಡ, ಮುಗಿಸ್ಬಿಡ. ನೋಡ್ಪ ಸಚ್ಚಿ, ನಾನು ಹಿಂಬಾಲಿ ಒಂದ್ ಮಾತಾಡ್ಬೇಕಪ್ಪ. ನಾನು ಮಾತಾಡ್ಬೇ ಅಂತ ಮಾತಾಡ. ಅಲ್ಲಲ್ಲ ಸ್ವಲ್ಪ ನಿಮ್ ಅಪ್ಪ ಹೇಳು ಮಾತ್ ಕೇಳ. ಈ ಭೂಮಿ ಮಾರಾಕ್ ನಿಂತಿ ನಿನ್ ಗತಿ ಏನ? ನಾಳೆ ನಿನ್ ಮಕ್ಳು ಹುಟ್ಟಿದ್ವು ಅಂದ್ರ ನಿನ್ ಮಕ್ಳ ಗತಿ ಏನ? ಭೂಮಿ ಇದ ನಮ್ಗ್ ತೂತ್ ಕೊಡುತ್ತಾ ಇದನ್ ಮಾರಿ ರೇಲ್ ವಿಕಿನಿ. ಅಲ್ಲ ಹೊಲ ಮಾರಿ ಏನ್ ಮಾಡ್ತಿ? ರೊಕ್ಕರ ಎಷ್ಟು ದಿನ ಇರ್ತೈತಿ? ಬಾಳ ಅಂದ್ರ ಒಂದ್ ವರ್ಷ ಇರ್ತೈತಿ. ಒಂದ್ ವರ್ಷ ಕುಂತ ತಿಂದಿ ಕಮ್ಗ ಹೊಲ ಮಾಡ್ಕೊಂತ ಹೋಗ, ಕಮ್ತ ಮಾಡ್ಕೊಂತ ಹೋಗಿ ಎಲ್ಲ ಹಾಕೈತಿ ಚಂದ. ತಮ್ಗೆ ರೊಕ್ಕ ತಗೊಂಡ್ ಏನ್ ಮಾಡ್ತಿ? ನಿಂಗೇನು ಗೊತ್ತಾಗುದಿಲ್ಲ, ನೀ ಸುಮ್ನೆ ಇರ. ಹೊಲ ಇದ್ದಾರೆಲ್ಲ ಹೊಲ ಮಾರಿ ಐಸರ ಜೀವನ ಮಾಡತಾರ ಊರಾಗ. ನಮ್ಮಪ್ಪ ಮದುವೆಯಾಗಿ 25 ವರ್ಷ ಆಯ್ತಿಯ, ಏನ್ ತಂದ್ ಕೊಟ್ಟ ನಿನಗ? ಇನ್ನ ಬಂಗಾರ ತಾಯಿಲ್ ಅಂತ ಒಳಗ ಮಣ್ಣು ಮಣ್ಣು ಅಂತ ಹೇಳಿ ಸಾಯ್ತಿಯ. ನಮ್ಮನು ಇಲ್ಲೇ ಮನಾಗ ಮಣ್ಣು ಕೊಡ್ತೀವಿ ನೋಡ. ನೋಡ್ಲ ಸಚ್ಚ, ಸಿಟ್ಟಿನ ಕೈಯಾಗ ಬುದ್ಧಿ ಕೊಡಕ್ ಹೋಗ್ಬೇಡ. ಈ ಹೊಲದಿಂದನ ನಾವಂತೂ ತನ್ನ ಉಣ್ಣಕತ್ತೇವ. ಯವ್ವ ನೀ ಇದ್ರಾಗ ತಿಳಿ ಹಾಕಕ್ ಹೋಗ್ಬೇಡ. ನನ್ ತಲಿಗೆ ಏನ್ ತೀತಿತ್ತಲ್ಲ ಅದ್ನ ಮಾಡೋಣ. ಹಾಳಾಗ ಹೋಗ್ತಿ ಹೋಗ್ಲ ನೀ ಬಾವ. ಭೂಮಿ ತಾಯಿ ಮಾರ ಕೊಟ್ಟು ಹಾಳಾಗ ಹೋಗ್ತೀನಿ. ಮುಗ್ಸಾಕ ಇದ ಕರೆಕ್ಟ್ ಟೈಮ್. ಈಗ ಮುಗಿಸಿರ ಅಂದ್ರ ನಂಗ ಆಸ್ತಿ ಸಿಕ್ತೈತೆ. ಇಟ್ಟಲ್ಲಪ್ಪ ಅತ್ತ ಸಾಕ, ನೀವ್ ಹೊಲ ಕಡೆ ಹೋಗಿನ ನಾ ಊಟ ಮಾಡ್ತಾನೆ. ತಗೋಪ್ಪ ತಿನ್ನ ತಿನ್ನ, ಇದ ನಿನ್ ಕೊನೆ ಊಟ. ನೀ ಸತ್ಯ ಅಂದ್ರ ಎಲ್ಲಾ ಆಸ್ತಿ ಮಾರ್ಯ ಐಷಾರಾಮಿ ಆರಾಮ ಇದ್ದು ಬಿಡ್ತಾನೆ. ಕಮಲಿ ಕಮಲಿ ಎದೇ ಹುರಾಕದ ಮಾರ್ಲಿ. ಏನಾತ್ರಿ ಏನಾತ? ನಮ್ಮ ಮಗ ಮೋಸ ಮಾಡಿದ್ಲೆ ಊಟದಾಗ ವಿಷ ಹಾಕಂದ್ರೆ ಕಮಲಿ ನನಗ. ಏನ್ ಅಂಜಾಕೋಬೇಡ್ರಿ, ನಾದನ್ರಿ ನಿಮ್ನ ಉಳಿಸ್ಕೊತಾನ್ರಿ. ನೀವೇನ್ ಅಂಜಾಕೋಬೇಡ್ರಿ. ಏನ್ ಬಂದ್ಪ ಈ ಕರ್ಮ, ದೇವ್ರ ಹಿಂಗ್ಯಾಕ್ ಮಾಡಿದ್ಪ? ಅಂಜಬಾರ್ರಿ, ನಾದನ್ರಿ ನಿಮ್ನೆಲ್ಲ ಉಳಿಸ್ಕೊತಾನ್ರಿ. ರೀ ರೀ, ಅಯ್ಯೋ ನನ್ ಮಗ ಬಾಡಿ ಹಾಕ್ ಬಂದ್ಬಿಟ್ಟು ಅವ್ರ ಅಪ್ಪನ ಏನ್ ಮಾಡಿದ್ರಿ? ದೋಸ್ತ ನೀ ಕೊಟ್ಟಿದ್ ಪ್ಲಾನ್ ವರ್ಕೌಟ್ ಆಯ್ತಿಯ? ಈಗ ನಾ ಎಲ್ಲಾ ಫುಲ್ ಆಸ್ತಿ ಎಲ್ಲಾ ನನ್ ಕಡೆನ ಐತಿಯ. ಎಲ್ಲಾ ಮಾರಿ ಬಂಗಾರ ಕಾರ ಎಲ್ಲಾ ತಗೊಂಡಿ, ಹೊಸ ಮನಿನೂ ಹಾಕ್ಸಿನಿ. ಮತ್ತ ದೋಸ್ತ ನನ್ ಶೇರ್ ಹಾಕೊಡ್ತಿಪ್ಪ. ಶೇರ ಏನ್ ಮಾತಾಡತಿಲ್ಯ ದೋಸ್ತ ನೀ? ಏನ್ಲೇ ದೋಸ್ತ, ಮತ್ತ ಹೊಸದಾಗ ಮಾತಾಡತಿಯಲ್ಲ. ಮಣ್ಣಿದೇನ್ ಮರ್ತಿ ಮಾತಾಡಿದ್ದ? ರೆಕಾರ್ಡಿಂಗ್ ಮಾಡ್ಕೊಂಡೇನ್ ರೆಕಾರ್ಡಿಂಗ? ನನಗದು ಶೇರ್ ಕೊಡ್ಲಿಲ್ಲ ಅಂದ್ರಲೇ ಈ ರೆಕಾರ್ಡಿಂಗ್ ತೋರಿಸ್ತಾನೆ, ಒಳಗ ಹಾಕಿಸ್ತಾನಲ್ಲ ಮಗನ. ಲಗುನ ವ್ಯವಸ್ಥೆ ಮಾಡ, ಇರ್ಲಿಲ್ಲ ಅಂದ್ರೆ ಒಳಗ ಹಾಕಿಸ್ತಾನ ನೋಡ್ಲೇನ.
ಎಲ್ಲರಿಗೆ ನಮಸ್ಕಾರಗಳು. ಈ ವಿಡಿಯೋ ರೈತರಿಗೋಸ್ಕರ ಮಾಡಾಕತ್ತೇವಿ. ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಹಂಗ ರೈತರು ಮತ್ತೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಅಪ್ಪ ನಮಗೆ ಸಪೋರ್ಟ್ ಮಾಡ್ರಿ. ಧನ್ಯವಾದ.